ಎಲ್ಲಾ ನನ್ನ ಪ್ರೀತಿಯ ಮುಸಲ್ಮಾನ್ ಬಾಂಧವರೇ, ನಾವೇನಿಷ್ಟ ನಾವು ಹರಿಜನರು, ನಾವು ಕೇಳಿಕೊಂಡ ಏನಪ್ಪ ಅಂದ್ರೆ ಬರೇ ಒಂದೇ ಒಂದು ಮಾತನ್ನ ನಾನು ಹೇಳ್ತೇನೆ. ಈಗ ಬೇಗ ಮಾತು ಮಾತಾಡ್ರೆ 2 ಗಂಟೆ ಹೋಗಿರ್ಬೋದು, ಒಂದೇ ಒಂದು ಮಾತನ್ನ ಹೇಳ್ತೇನೆ. ನಾವು ನೀವು ಬಡ ಗೋಸ್ತಿನ ಜನ, ನಾವು ಭಾರತದಲ್ಲೆಲ್ಲ ಇವತ್ತಿಡಿ ಪ್ರಪಂಚದಲ್ಲಿರುವಂತಹ ಮನುಷ್ಯರ ನರೇಂದ್ರ ಮೋದಿ ಬಂದ್ಮೇಲೆ ಈ ದೇಶ ಇವತ್ತು ಅವರು ಅಂಬೇಡ್ಕರ್ ಬರೆದಿರ್ತಕ್ಕಂತಹ ಸಂವಿಧಾನ ವಿರುದ್ಧವಾಗಿ ಆಡಳಿತ ಮಾಡ್ತಾ ಇದ್ದಾರೆ. ಗಾಂಧೀಜಿ ಕಣ್ಣ ಕನಸಿಗೆ ವಿರುದ್ಧವಾಗಿ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಸಾರೇ ಜಹಾಸಿ ಅಚ್ಚೆ ಅಂತ ಬರೆದಿದ್ದು ಮೋದಿ ಅಲ್ಲ, ಅದು ಬರೆದಿದ್ದು 1904 ಆಗಸ್ಟ್ ಇವತ್ತು ನರೇಂದ್ರ ಮೋದಿ ಏನಾದ್ರು ಇವತ್ತು ಅವ್ರು ಗೆದ್ದಿರೋದಾದ್ರು ನ್ಯಾಯವಾಗಿ ಗೆದ್ದಿಲ್ಲ. ಇವತ್ತು ಇವಿಎಂ ಯಂತ್ರಗಳಿಂದ ಗೆದ್ದಿದ್ದಾರೆ. ಇವತ್ತು ಯಾವ ರೀತಿ ಪೌರತ್ವ ಎನ್ಆರ್ ಸಿ ಓಡಾಡ್ತಾ ಇದ್ವು ಅದೇ ರೀತಿ ಇವಿಎಂ ಮಿಷಿನ್ ಮೂಲಕ ಹೋರಾಡಬೇಕು ದೇಶದ ಜನ. ಅವತ್ತು ಗೊತ್ತಾಗುತ್ತೆ ಮೋದಿ ಬಂದ ಇವತ್ತು ಮೋದಿ ಬ್ಯಾಲೆಟ್ ಪೇಪರ್ ಅಲ್ಲಿ ಗೆದ್ದು ಬರ್ತಾರೆ ಅವತ್ತು ಅವ್ರು ಬಂಡವಾಳ ಗೊತ್ತಾಗುತ್ತೆ. ಇವತ್ತು ಮೋದಿ ಗೆದ್ದಿದ್ದಾರೆ. ಇವತ್ತು ನಿಜವಾಗ್ಲೂ ನರೇಂದ್ರ ಮೋದಿ ಅವರು ಗುಜರಾತ್ ಅನ್ನ ಆಳ್ ಮಾಡಿ ಇವತ್ತು ದೇಶದ ಇಡೀ ಪ್ರಪಂಚದ ದೊಡ್ಡ ಪ್ರಜಾಪ್ರಭುತ್ವ ಇವತ್ತು ಈ ಭಾರತ ದೇಶದ ಇವತ್ತು ಪಾರ್ಲಿಮೆಂಟ್ ಗೆ ಕಾಲಿಗೆ ಮೆಟ್ಲಿಗೆ ನಮಸ್ಕಾರ ಮಾಡಿ ಬಂದಿದ್ರು. ಮೊನ್ನೆ ಮೆಟ್ಲತ್ತ ಬೇಕಾದ್ರೆ ಬಿದ್ರು. ಮುಗಿದಿದೆ ಚಾಪ್ಟರ್. ಇವತ್ತು ಅನ್ಯಾಯವಾಗಿ ಇವತ್ತು ಮುಂದೋಗ್ತಾ ಇದ್ದಾರೆ. ಮೊನ್ನೆ ಬಿದ್ದಿರೋದವ್ರದ್ದು ಇವತ್ತು ಅದು ಸಿಂಪ್ಟಮ್ ತೋರಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಿದೆ ಕಾರ್ಯ ಮಾಡಬೇಕು. ಇವತ್ತು ನಾವು ಹಿಂದೂ ಮುಸ್ಲಿಂ ಒಂದಾಗಿದ್ದೇವೆ. ಇವತ್ತು ಪೌರತ್ವ, ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶಕ್ಕೆ ಹೌದು ವಾಜಪೇಯಿಗಿನ ದೊಡ್ಡವರಲ್ಲ ಮೋದಿ. ಹೌದು ಇವತ್ತು ಇದು ಒಳ್ಳೇದಿದ್ದರೆ ವಾಜಪೇಯಿ ಕರ್ತಾ ಇದ್ರು. ವಾಜಪೇಯಿ 3 ಸಾರಿ ಪ್ರಧಾನಿ ಆಗಿದ್ರು, 6 ವರ್ಷ ಪ್ರಧಾನಮಂತ್ರಿಗಳಾಗಿದ್ರು. ಅವ್ರು ಯಾಕೆ ತರಲಿಲ್ಲ ಅಂದ್ರೆ ಎನ್ಆರ್ ಸಿ ಇಲ್ಲ. ಇವತ್ತು ಎನ್ಆರ್ ಸಿ ಮಾಡ್ಬೇಕಂದ್ರೆ 100,000,000,000 ರೂಪಾಯಿ ದುಡ್ಡು ಬೇಕಾಗುತ್ತೆ. ಪೌರತ್ವ ಜಾರಿ ಮಾಡ್ಬೇಕಂದ್ರೆ 100,000,000 ರೂಪಾಯಿ ದುಡ್ಡು ಬೇಕಾಗುತ್ತೆ.